अस्सलाम वालेकुम रहमतुल्लाहि व बरकातहू। इत्तेहाद न्यूज़ में आप सभी का खैर मकदम है। हमारे साथ मौजूद हैं साबिक एमएलए और वो मेयर भी रह चुके हैं, कॉरपोरेशन में उनका काफ़ी तजर्बा है, लिहाजा आज उन्होंने प्रेस कॉन्फ्रेंस के ज़रिए, रमेश कुर्ची साहब ने प्रेस कॉन्फ्रेंस के ज़रिए कॉरपोरेशन में और बेलगाम कॉरपोरेशन कमिश्नर की जानिब से मनमानी कारोबार और मनमानी फैसले लेने का जो एक रिवाज शुरू किया है उस पर एतराज़ात करते हुए उन्होंने आज प्रेस कॉन्फ्रेंस बुलाई। सर, जिस तरह से आपने इल्ज़ाम आयद किए हैं कि ये काउंसिल का बजट हो या काउंसिल की मीटिंग हो तो इसमें कमिश्नर खुद दाखिल नहीं हो सकता, और पानी की भी किल्लत का जो अब बार बार कहा जा रहा है कि 8 दिन 15 दिन के लिए, तो ये जो तमाम पर आपने बात की तो आप इसके बारे में क्या कहना चाहते हैं आपके एतराज़ात? देखिए, आप सभी लोग जानते हैं कि मैं इस कॉरपोरेशन में 3 बार कॉरपोरेटर हो चुका हूँ, मेयर हो चुका हूँ, 2 बार एमएलए, 25 साल मैं इस कॉरपोरेशन में निकला। परसों जो कॉरपोरेशन का मीटिंग जो हुआ उसमें जो जिस तरह से कमिश्नर ने बजट पेश किया और जिस तरह से मेयर को बाजू करके आपे जो आंसर देने का जो बात करने का जो कोशिश की है, ये मेरे को एतराज़ है। काउंसिल ये मेयर सुप्रीम रहता है, मेयर हैज़ टू कॉल द मीटिंग, काउंसिल मीटिंग। अनलेस एंड अंटिल मेयर के पीछे पूछे बिना कोई कॉरपोरेटर अधिकारी तो बाद में कोई कॉरपोरेटर उठ के बात नहीं कर सकता। ये सभी प्रोविज़न रहते हुए ऐसा कौन सा अधिकार कमिश्नर ने उनको दिया, कमिश्नर को कौन दिया ये अधिकार कि इन्हों जाके बजट के ऊपर सजेशन पूछने वाले कौन? एक्ट में ऐसा है, द कमिश्नर हैज़ टू सबमिट, ये बजट प्रिपेयर करना और सेक्शन 166 टू 172 और 61(2)(a) तक ये टैक्सेशन चेयरमैन ने वो बजट को जो भी सोच बाज कर डेबिट क्रेडिट जो पैसा देना लेना क्या करना कॉरपोरेशन इन बेलगाम सिटी के लिए क्या करना ये सभी सोच कर उन्होंने बजट बनाए। सर, नहीं, आप जैसा आपने कहा कि शुरुआत में तो पार्टी के नाम पर कभी इलेक्शन लड़े नहीं गए थे कॉरपोरेशन के, अब ये जो है कांग्रेस और बीजेपी का वजह से अभी 2 MLA वहाँ पर मौजूद थे और 2 से 3 ऐसे कॉरपोरेटर भी थे जो 2 बार और 3 बार भी जीते, अब जैसा आपने उसका तस्करा किया तो ये यहाँ पर ऐसा लग रहा है कि जब हुकूमत ही बीजेपी की आई है तो वो फैसले अपनी तरीके से, क्योंकि मेयर डिप्टी मेयर का इलेक्शन भी एक अरसे के बाद हुआ सर, कब होना था तभी लेकिन नहीं हो पा रहा, तो इस तरह से जो ये नया एक ट्रेंड शुरू किया गया है इसे कैसे रोका जा सकता है सर? आप देखिए, इसको रुकाना जिस तरह से जो माहौल इस कॉरपोरेशन में बना है और मैं गए 2 साल का प्रोसीडिंग पढ़ने के बाद मैं इतना ही कह सकता हूँ, जो कॉरपोरेटर पढ़े नहीं बाकी का काम में ज़्यादा वो उसमें इन्वॉल्व थे, लेकिन रही बात 2 MLA और 3-3 बार आने वाले हमारे पक्ष के भी लोग हैं जिनको आज क्या ये कभी इन्हों कायदा पढ़े न पढ़े ये मेरे को मालूम नहीं, क्या इन्हों क्या करते हैं ये भी मेरे को मालूम नहीं, लेकिन ये सोचना चाहिए। हमारा भी कॉरपोरेशन कमिश्नर हमारा भी MLA थे, लेकिन क्या इसका, हम जब MLA थे हम किसी का परवाह नहीं करते थे, जो भी है समस्या उसी दिन उधर ही हम कलश करते, ऐसा आज तुम्हारे को नहीं मिल रहे। हालात तो बदलते गए, कोई 3 बार मैं कॉरपोरेटर हुआ या 4 बार हुआ, आज भी उन्होंने कुत्ते और ये इसके पीछे भाग रहे हैं, क्या जी है? ऐसे कॉरपोरेटर हमारे पक्ष के ही हैं, आप भी जानते हो वो लोगों को, इन्होंने यही काम किए हैं क्या, दूसरा कुछ काम करने आया क्या, नहीं इनको सोचना ही चाहिए। नहीं, आप जैसा भले इशारे में कहे हो लेकिन 3 तो नाम सभी जानते हैं कि धोत्रे है, फिर धोनी है और फिर पटवेगार है जो 2 बार आए और 3 बार आए, तो बाबा जन भी है ना? हाँ, बाबा जन ये बोले, वो जो बोलते हैं ना, वो जो बोल रहे हैं वो आज कुत्ते का प्रॉब्लम है, तू बाबा जन जैसा आदमी है वो कुत्तों का जो समस्या सुलझा सकता है,
उसके पूछो, उसको वो आप जवाब देगा, और क्या बोलना। नहीं नहीं, ये जो आपने कहा कि बहुत संजीदा मौजू है कि जिस तरह से पानी जा कहाँ रहा है, अगर पानी इनफ है बेलगाम शहर के लिए तो फिर करके रखे हैं हम रहे तक 12 वार्ड को 24 घंटा पानी दे रहे थे, आज 12 दिन 13 दिन को भी एक बार पानी नहीं आ रहा है, तो फिर मैं आबादी तो आबादी भी बड़ी तो सर उसका मैं वही बोल रहा हूँ, 2032 साल तक अभी 7.5 लाख आबादी समझो, 12 लाख आबादी तक 24 घंटा पानी दे सकते हैं, इतना अरेंजमेंट हम करे हैं। फिर मैं ये पूछता हूँ, क्या कर रहे हैं कॉरपोरेटर, क्या कर रहे हैं ये चुन के आए जो नुमाइंदा जो एमएलसी क्या कर रहे हैं, क्या पानी आखिर आपके हिसाब से पानी जा कर, क्योंकि 8-15 दिन को एक बार पानी आ रहा है, जस्ट स्मार्ट सिटी का भी काम कहाँ भी देखो, इतना बोलता हूँ मैं वही इनडायरेक्टली बोला, इंडाल को क्या इंडाल फैक्ट्री बंद पड़ा है, इंडाल को पानी जा रहा है ना, या मार्कंडी शुगर को बंद पड़ा उधर जा रहा है ना, उनका फैक्ट्री शुरू है ना, के बी क्वार्टर्स को जाता है वो भी बंद हुआ है क्या, कैंटोनमेंट एमईएस एयरफोर्स इनको सबको जा रहा है ना पानी, बेलगाम शहर वाले क्या मारे हैं, हमारा पैसा हमारा स्कीम हम सभी खर्चा करें और उनको पानी हम 12 दिन के बाद एक बार लेना, ये कहाँ का इंसाफ है, ये सोचने वाला देखने वाला, आज बेलगाम आने वाला 2 महीने में इलेक्शन है, ऐसे लोगों को चुन के लेके मत लेके आओ, ऐसे लोग दो जो बेलगाम शहर के लिए कुछ करने वालों को लेके आओ, बस यही मेरा कहना। बहुत बहुत शुक्रिया सर। तो नहीं इधर अंत ಇವತ್ತು ಬೆಳಗಾವಿ ನಗರಕ್ಕೆ ಇದ್ದಿದ್ದ ಸಮಸ್ಯೆ ಗೊತ್ತಾಗ್ತಿದೆ, ಇವತ್ತು ನೀವಿದ್ದೀರಿ ಅಂತ ಏನು ಪ್ರಾಬ್ಲಮ್ ಇದೆ ಅದನ್ನು ತಿಳ್ಕೋಬೇಕಾಗ್ತದೆ, ಇದನ್ನು ಅರ್ಥ ಮಾಡ್ಕೊಳ್ಳಿ, ಇವು ಏನು ಸೆಕ್ಷನ್ಸ್ ಇವೆ ಇದನ್ನು ಗಾಳಿಗೆ ತೂರಿ, ಇವತ್ತು ನಾನು ಕೇಳ್ತೇನೆ ಅದೇ ಕೌನ್ಸಿಲ್ನಲ್ಲಿ ಶಾಸಕರು ಇದ್ದಾರೆ, ಅದೇ ಕೌನ್ಸಿಲ್ನಲ್ಲಿ 3 ಸಲ ಆರ್ಜಿ ಬಂದಂಥ ಕಾರ್ಪೊರೇಟರು ಇದ್ದಾರೆ, ಏನು ಮಾಡ್ತಾ ಇದ್ದಾರೆ ಅವ್ರಿಗೆ ಗೊತ್ತಿಲ್ವಾ ಈ ಪ್ರೊವಿಷನ್ಸ್ಗಳು, ಯಾಕೆ ಇವರು ಗಪ್ಪು ಕೊಡ್ತಾ ಇದ್ದಾರೆ ಅಂದರೆ ಏನು ಶಾಸಕರು ಹೇಳಿದ ನಂತರನೇ ಮೀಟಿಂಗ್ ಕರೆಯೋದು, ಶಾಸಕರು ಏನು ಹೇಳ್ತಾರೆ ಅದನ್ನೇ ಮಾಡೋದು ಈ ಅಧಿಕಾರಿಗಳಿಗಿದ್ದರೆ, ಇವತ್ತು ಬುಡಾದಲ್ಲಿ ಅದೇ ನಡೆದಿದೆ, ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ನಡೆದಿದೆ, ಎಲ್ಲಿ ನಡೆದಿಲ್ಲ, ಇದೇ ಥರದಿಂದ ನಡೆದರೆ ಈ ಬೆಳಗಾವಿ ಏನು ಡೆವಲಪ್ಮೆಂಟ್ ಆಗೋದು ನನಗೆ ಹೇಳಿ, ಇದನ್ನು ನಾನು 10 ಸಲ ನಿಮ್ಮ ಮುಂದೆ ಹೇಳಿದೆ ಸ್ಮಾರ್ಟ್ ಸಿಟಿ ಬಗ್ಗೆ, ಅಲ್ರಿ ಯುಟಿಲಿಟಿ ಡಕ್ಟಿಂಗ್ ಅಂತ ಏನಿದೆ ಆ ಒಂದೇ ಲೈನ್ನಾಗ ಒಂದ್ರ ಮ್ಯಾಗ ಒಂದು ಹಾಕಿದ್ದಾರೆ, ಮೊನ್ನೆ ನಾನು DC ಅವರಿಗೆ ಮತ್ತು ಕಮಿಷನರ್ಗೆ ಭೇಟಿ ಆದ ನಂತರ ಹೇಳ್ತಾರೆ ಏನು ಪ್ರಾಬ್ಲಮ್ ಇಲ್ಲವೋ ಅದು ಹಾಕಿದ್ರಿಂದ ಏನು ಪ್ರಾಬ್ಲಮ್ ಅಂದ್ರೆ, ಪ್ರಾಬ್ಲಮ್ ಆಗೋ ಮಟ್ಟ ಇವರು 3 ವರ್ಷ ಮುಗಿದು ಹೋಗಿರ್ತಾವೆ, ಯಾವ ದಿವಸ ಪ್ರಾಬ್ಲಮ್ ಆಗ್ತಿದೆ ಪೂರ್ಣ ರೋಡ್ ಮತ್ತು ಒಳಿಯೋದು, ಇಸ್ ಇಟ್ ದ ವೇ ಟು ವರ್ಕ್, ಇದು ಕಮಿಷನರ್ ನಿನ್ನೆ ಓದಿದ್ದೆ ಸ್ಮಾರ್ಟ್ ಸಿಟಿದು 824 ಇದಾಗಿದೆ 912 ಕೋಟಿ ರೂಪಾಯಿ ಅಷ್ಟು ಸಿಲ್ಲಕ್ಕಿದೆ ಅಂತ ತಿಳಿಸ್ತಾರೆ, 814 ಕೋಟಿದಲ್ಲಿ ಏನು ಮಾಡಿದರು, ಇವತ್ತು ರೋಡುಗಳು ತೆಳಗಿವೆ, ಇವರು ಮನೆಗಳು ತೆಳಗಿವೆ, ಇವರು ರೋಡ್ ಮಾಡ್ತಾ ಇದ್ರ ಮೇಲೆ ಅಂದರೆ ನೀರೆಲ್ಲ ಅವ್ರ ಮನೆಗೆ ಹೋಗಬೇಕಾ, ಇಸ್ ಇಟ್ ದ ವೇ ಟು ಇದ್ರ ಈ ಕೆಲಸ ಮಾಡೋದು ಸ್ಮಾರ್ಟ್ ಸಿಟಿದು ಇದು ಕೆಲಸ, ಇದನ್ನು ಮಾಡೋದಂತ ಈ ಶಾಸಕರು ಮಾಡುವಂಥ ಈ ಕೆಲಸಗಳು, ಇದನ್ನು ಅರ್ಥ ಮಾಡಿ, ನಾನು ಐ ಆಮ್ ನಾಟ್ ಅಗೇನ್ಸ್ಟ್ ದಟ್ ಡೆವಲಪ್ಮೆಂಟ್ ಆಗಬೇಕು, ಬಟ್ ಇಟ್ ಈಸ್ ನಾಟ್ ದ ವೇ ಟು, ನೀವು ನಿಮ್ಮ ಸ್ವಾರ್ಥಕ್ಕಾಗಿ ಬೆಳಗಾವಿ ಜನರಿಗೆ ಪಶು ಮಾಡಿ, ನಿಮ್ಮ ಸ್ವಾರ್ಥಕ್ಕಾಗಿ ನೀವು ಇದನ್ನು ಏನು ಮಾಡ್ತಾ ಇದ್ದೀರಿ, ಇವತ್ತೇನು ಅಧಿಕಾರಿಗಳು ಮಾಡ್ತಾ ಇದ್ದಾರೆ, ಇದು ಮಹಾ ದೊಡ್ಡ ತಪ್ಪು, ಇವತ್ತು ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಏನ್ರಿ, ಯಾರಿಗೆ ಪರ್ಮಿಷನ್ ಕೊಡಬೇಕು, ಯಾರಿಗೆ ಲೇಔಟ್ ಕೊಡಬೇಕು, ಯಾರನ್ನ ಕೇಳಿಕೆ ನೀವು ಪರ್ಮಿಷನ್ ಕೊಡ್ತಾ ಇದ್ದೀರಿ, ಯಾರಿಗೆ ಏನು ಮಾಡ್ತಾ ಇದ್ದೀರಿ, ಇದನ್ನು ನೀವು ಅರ್ಥ ಮಾಡಿ, ಇದನ್ನು ಈ ಅಧಿಕಾರಿಗಳು ಇರೋರು 3-5 ವರ್ಷ ಬೇಕಾದ ಮಾಡಿದ ಹೋದ್ರೂ ದರ್ ಇಸ್ ಒನ್ ಪ್ರೊವಿಷನ್ ಇನ್ ದ ಆ್ಯಕ್ಟ್, ಯಾಕಂದರೆ ಟ್ಯಾಕ್ಸೇಷನ್ ಫೈನಾನ್ಸ್ ಕಮಿಟಿ ಚೇರ್ಮನ್ಗೆ ಅದು ಪವರ್ಸ್ ಇದೆ, ಆಡಿಟ್ ರಿಪೋರ್ಟ್ ಏನು ಬರ್ತಿದೆ ಬಿಫೋರ್ ಪ್ರಿಪೇರಿಂಗ್ ದ ಬಜೆಟ್, ಹಿಂದಿನ ಆದಂಥ ಆಡಿಟ್ ಏನು ಅಬ್ಜೆಕ್ಷನ್ಸ್ಗಳಿವೆ ಆ ಅಬ್ಜೆಕ್ಷನ್ ಮ್ಯಾಗೆ ಅವ್ರದ್ದ ಮ್ಯಾಗೆ ಅದ್ರ ಉತ್ತರ ಕೇಳುವಂಥ ಅಧಿಕಾರ ಟ್ಯಾಕ್ಸೇಷನ್ ಚೇರ್ಮನ್ಗಿದೆ, ಟ್ಯಾಕ್ಸೇಷನ್ ಚೇರ್ಮನ್ನನ್ನು ಇವನ್ ಸಪ್ಲಿಮೆಂಟ್ ಬಜೆಟ್ ಮಾಡೋದಿದ್ರೂ ಅದನ್ನು ಮಾಡಿ ಕೆಲಸ ಕೌನ್ಸಿಲ್ಗೆ ತರಬೇಕಾಗ್ತಿದೆ, ದೀಸ್ ಆರ್ ದ ಸೋ ಮೆನಿ ಪ್ರೊವಿಷನ್ಸ್ ಆರ್ ದಿನ್ ದ ಆಕ್ಟ್, ದಟ್ ಡಸಂಟ್ ಮೀನ್ ದಟ್ ದ ಕಮಿಷನರ್ ಶುಡ್ ಲುಕ್ ಆಫ್ಟರ್ ಎವ್ರಿಥಿಂಗ್, ಅಂದರೆ
ನೀವು ನಾನೇ ನೋಡ್ತೀನಿ, ನಾನೇ ನನಗೆ ಹೇಳುವಂಥ ಮೇಲಿನವರು ಅದಾರೆ, ಅವ್ರು ಏನು ಹೇಳ್ತಾರೆ ಅದನ್ನೇ ಕೇಳ್ತೀನಿ. ಮುಂದಿನ ಏನು ನಾನು ಮಾಡೋದು, ಇನ್ನೂವರೆಗೂ ಟ್ಯಾಕ್ಸೇಷನ್ ಕಮಿಟಿ ಆಗಲಿ ಬೇರೆ ಯಾವುದು ಕಮಿಟಿನೇ ಆಗಿಲ್ಲಲ್ಲ, ಮತ್ತೆ ಕಮಿಷನರ್ ಇಡಬೇಕಲ್ಲ ಸರ್, ಮತ್ತೆ ಈಗ ಹಂಗಂಗೆ ಕಮಿಟಿ ಪರ್ಮಿಷನ್ ಆಗೋ ಮಟ್ಟ ಬಜೆಟ್ ಪಾಸ್ ಆಗಿ ಹೋಗ್ತದೆ, ಮಾರ್ಚ್ ಮುಗಿದು. ನಾನು ಅದನ್ನೇ ಕೇಳ್ತಾ ಇದ್ದೀನಿ, ಆ್ಯಕ್ಟ್ ಬಿಟ್ಟು ಕ್ಯಾಸ್ ಕಮಿಷನರ್ಗೆ ಪವರ್ಸ್ ಇದೆಯಾ? ನಾನು ಕೇಳ್ತೀನಿ, ಯಾಕಾಗಿಲ್ಲ ಟ್ಯಾಕ್ಸೇಷನ್ ಕಮಿಟಿಗಳು, ಯಾಕಾಗಿಲ್ಲ ವರ್ಕ್ಸ್ ಕಮಿಟಿ, ಯಾಕಾಗಿಲ್ಲ ಹೆಲ್ತ್ ಕಮಿಟಿ, ಯಾಕಾಗಿಲ್ಲ ಟ್ಯಾಕ್ಸೇಷನ್ ಅಪೀಲ್ ಕಮಿಟಿ, ಇವನು ಎಲ್ಲ ಇರುವಾಗ ಏನು ಮಾಡ್ತಾ ಇದ್ದಾರೆ? ಏನು ಆಗಿಲ್ಲ ಅಂತಂದರೆ ಕಮಿಷನರ್ಗೆ ಪವರ್ಸ್ ಬರೋಲ್ಲ ಸರ್. ನಾನು ಕೇಳ್ತಾ ಇದ್ದೀನಿ, ಇದು 3 ತಿಂಗಳ ಹಿಂದಿಂದ ಓದ್ತಾ ಇದ್ದೀನಿ, ಅಡ್ಮಿನಿಸ್ಟ್ರೇಟರ್ ಮೀಟಿಂಗ್ ಬಂದಾಗ ನಾವು ಬಜೆಟ್ಗಳು ಎಲ್ಲ ತಯಾರು ಮಾಡ್ತಾ ಇದ್ದೀವಿ, ಅದು ಮಾಡ್ತಾ ಇದ್ದೀವಿ, ನಿಮ್ಗೆ ಅಲ್ಲೇ ಪಾಸ್ ಮಾಡ್ಕೋಬೇಕಾಗಿತ್ತಲ್ಲ. ಮಾರ್ಚ್ ಮುಗಿದು ಇವತ್ತು 8ನೇ ತಾರೀಕು ಸರ್, 10ನೇ ತಾರೀಕು ಏನು 11 ಇವತ್ತು, ಇವತ್ತು 11ನೇ ತಾರೀಕು ಇರುವಾಗ ಬಿಫೋರ್ ಮಾರ್ಚ್ ಏರ್ ಎಂಡಿಂಗ್ ಒಳಗೆ ಅದು ಎಲ್ಲ ಮುಗಿಬೇಕಾಗಿತ್ತು. ಇನ್ನೂ ನಿಮ್ಮದು ಟ್ಯಾಕ್ಸೇಷನ್ ಚೇರ್ಮನ್ಗಳು ಇಲ್ಲ, ಇನ್ನೂ ನಿಮ್ಮ ವರ್ಕ್ಸ್ ಕಮಿಟಿ ಇಲ್ಲ, ಇನ್ನೂ ಹೆಲ್ತ್ ಕಮಿಟಿ ಇಲ್ಲ, ಇನ್ನೂ ಸೋಷಿಯಲ್ ಜಸ್ಟ್ ಕಮಿಟಿ ಇಲ್ಲ, ಏನು ಮಾಡ್ತಾ ಇದ್ದೀರಿ? ಹೌ ಯು ಆರ್ ಗೋಯಿಂಗ್ ಟು ರನ್ ದಿಸ್? ಯಾವುದೇ ಒಂದು ದರ್ ಇಸ್ ಒನ್ ಪ್ರೊವಿಷನ್ ನಾನು ಲಾಸ್ಟ್ ಹೇಳ್ತೇನೆ ತಿಮ್ಮಿಗೆ, ಒಂದು ಅಕೌಂಟ್ ಆಫೀಸರು ಯಾವುದೇ ಒಂದು ಬಿಲ್ ಬಂದ ನಂತರ ಇದು ಬಜೆಟ್ ಪ್ರೊವಿಷನ್ ಇಷ್ಟಿದೆ, ಇಷ್ಟು ಹಣ ಖರ್ಚಾಗಿದೆ, ಇಷ್ಟು ಉಳಿದಿದೆ, ಅದರಿಂದ ನಾನು ಇಷ್ಟು ಇದನ್ನು ಈ ಬಿಲ್ ಸ್ಯಾಂಕ್ಷನ್ ಮಾಡಬೇಕನ್ನೋದು ಒಂದು ಸೇರ ಬರೆದ ಅವ್ರಿಗೆ ಸ್ಯಾಂಕ್ಷನ್ ಮಾಡ್ತಾರೆ. ಇಟ್ಸ್ ನಾಟ್ ಈಸಿ. ಅಲ್ಲ, ಇದೇ ಮಾತನ್ನು ರಮೇಶ್ ಕುರ್ಚಿ ಅವರು 18 ತಿಂಗಳು ಕಾಯಬೇಕಾಯ್ತು ಕಾರ್ಪೊರೇಟರ್ಗಳು, ಅವ್ರಿಗೆ ಅಧಿಕಾರ ಇರಲಿಲ್ಲ. ಅವಾಗ ರಮೇಶ್ ಕುರ್ಚಿ ಅವರು ಎಲ್ಲಿ ಹೋಗಿದ್ರು? ಅವಾಗ ಕಾಯ್ದೆ ಈಗ ನೀವು ಕೌನ್ಸಿಲ್ ಇದೆ, ಸುಪ್ರೀಂ ಅಂತೀರ, ಕೌನ್ಸಿಲ್ ಮಾಡ್ಬೇಕಲ್ಲ, ಮಾಡ್ಲಿಲ್ಲ, ಯಾವ ಧ್ವನಿ ಎತ್ತಲಿಲ್ಲ, ಈಗ ಏಕಾಏಕಿ ಬಂದು ಅದು ಕಾಯ್ದೆ ಕಾನೂನು ಹೇಳಿದ್ರೆ ಯಾರು ಕೇಳೋರು ಸರ್? ಈಗ ನೀವು ಕೇಳಬೇಡ್ರಿ, ನಾನು ಕೇಳೋರಿಗೆ ಅಷ್ಟೇ ಹೇಳ್ತಾ ಇದ್ದೀನಿ, ನಾನು ಅರ್ಥ ಮಾಡ್ಕೊಳ್ಳಿ. ಈಗ ನಾನು 3 ಸಲ ಪ್ರೆಸ್ ಕಾನ್ಫರೆನ್ಸ್, ಕೌನ್ಸಿಲ್ ಇದೆ ಸುಪ್ರೀಂ ಅಂತ ಹೇಳ್ತೀರಾ, ಕೌನ್ಸಿಲ್ ಇದೆ ಸುಪ್ರೀಂ ಬರೋಬ್ಬರಿ ಎಲ್ಲಿ ರೆಕಾರ್ಡ್ದೊಳಗೆ? ಅಲ್ಲಿ ಸುಪ್ರೀಂ ಬೇರೆದವ್ರೆ ಅದಾರ, ನೀವು ಅದ್ರ ಬಗ್ಗೆ ಧ್ವನಿ ಎತ್ತಬೇಕಲ್ಲ. ಎಷ್ಟು ಸಲ ಬುಡಾದವರು ಏನು ಮಾಡ್ತಾ ಇದ್ದಾರೆ ಪರ್ಟಿಕ್ಯುಲರ್ ಆಗಿ ಹೇಳ್ಬೇಕು ನೀವು. ಸ್ಮಾರ್ಟ್ ಸಿಟಿಯಲ್ಲಿ ಯಾವುದು ಕಳಪೆ ಕಾಮಗಾರಿ ಆಗಿದೆ, ಬುಡಾದವ್ರು ಏನು ಇಲ್ಲಿಗಲ್ ಕೆಲಸ ಮಾಡ್ತಾ ಇದ್ದಾರೆ ಪರ್ಟಿಕ್ಯುಲರ್ ಆಗಿ ಹೇಳ್ಬೇಕು. ಸುಮ್ಮನೆ ಹಂಗೆ ಜನರಲ್ ಆಗಿ ಇದನ್ನೇ ಅಲಿಗೇಷನ್ ನೋಡಿದ್ವಿ, 8 ಸಲ ನಿಮ್ಮ ಮುಂದೆ ಮಾತಾಡಿದೆ ಸರ್, 8 ಸಲ ಮಾತಾಡಿದ್ದೆ.